ದಕ್ಷಿಣ ಕನ್ನಡ ಸಹಕಾರಿ ಹಾಲು ಒಕ್ಕೂಟದ ಉಪ್ಪೂರಿನಲ್ಲಿ ನಿರ್ಮಾಣವಾಗುತ್ತಿರುವ ಹೊಸ ಡೈರಿಯ ಕುರಿತು ಒಂದು ವರದಿ ಇಲ್ಲಿದೆ. ದಕ್ಷಿಣ ಕನ್ನಡ ಸಹಕಾರಿ ಹಾಲು ಒಕ್ಕೂಟದ ಉಪ್ಪೂರಿನಲ್ಲಿ ನಿರ್ಮಾಣವಾಗುತ್ತಿರುವ ಹೊಸ ಡೈರಿ ಹಾಗೂ ಆಡಳಿತ ಕಚೇರಿಯ ಸಂಕೀರ್ಣದ ಶಂಕುಸ್ಥಾಪನಾ ಕಾರ್ಯಕ್ರಮ ನೆರವೇರಿತು. ಸುಮಾರು 2.5 ಲಕ್ಷ ಲೀಟರ್ ಸಾಮರ್ಥ್ಯದ ಹೊಸ ಡೈರಿ ನಿರ್ಮಾಣಗೊಳ್ಳಲಿದೆ. ಡೈರಿ ಹಾಗೂ ಆಡಳಿತ ಸಂಕೀರ್ಣದ ಶಂಕುಸ್ಥಾಪನೆಯನ್ನ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸದಸ್ಯೆ ಶೋಭಾ ಕರಂದ್ಲಾಜೆ ನೆರವೇರಿಸಿದರು. ಹೈನುಗಾರಿಕೆಯ ಕೇಂದ್ರ ಬಿಂದುವಾದ ಗೋಮಾತೆಯನ್ನ ಈ ಸಂದರ್ಭ ಪೂಜಿಸಲಾಯಿತು. ಕೃಷಿ ಪ್ರಧಾನ ದೇಶದಲ್ಲಿ ಗೋವಿನ ರಕ್ಷಣೆಯಾಗಬೇಕಿದೆ ಎಂದು ಶೋಭಾ ಕರಂದ್ಲಾಜೆ ಅಭಿಪ್ರಾಯಪಟ್ಟರು. ಇನ್ನೂ ಹೆಚ್ಚು ಹಾಲನ್ನ ಶೇಖರಣೆ ಮಾಡಿ ಉಳಿದಂತ ಜಿಲ್ಲೆಗಳಿಗೆ, ಆಸುಪಾಸಿನ ಜಿಲ್ಲೆಗಳಿಗೆ ಕೊಡುವಂತ ಶಕ್ತಿ ನಮಗೆ ಬರಬೇಕು. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತದ್ದು ಶಿಥಿಲೀಕರಣ ಘಟಕ ಮತ್ತು ಹಾಲನ್ನ, ಮೊಸರನ್ನ, ತುಪ್ಪವನ್ನ ಮಾಡಿ ಉಳಿದಂತ ಪ್ರದೇಶಕ್ಕೆ ಸಾಗಣೆ ಮಾಡಬೇಕಾದಂತ ಮೂಲಭೂತ ಸೌಕರ್ಯಗಳು. ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಏನೋ ಮಣಿಪಾಲದಲ್ಲಿರುವಂತ ವ್ಯವಸ್ಥೆ ಸಾಲೋದಿಲ್ಲ. ಇಲ್ಲಿ ನಾವು ಸುಮಾರು 2.5 ಲಕ್ಷ ಹಾಲಿಗೆ ಬೇಕಾದಂತ ಒಂದು ಸುಸಜ್ಜಿತವಾದಂತ ಯಾಂತ್ರೀಕೃತ ಡೈರಿಯನ್ನ ಮಾಡಬೇಕನ್ನುವಂತ ಕನಸಿನೊಂದಿಗೆ ವೇದಿಕೆಯಲ್ಲಿರುವಂತ ರವಿರಾಜ ಹೆಗಡೆಯವರ ನೇತೃತ್ವದಲ್ಲಿ ನೀವೆಲ್ಲರೂ ನಿರ್ದೇಶಕರುಗಳು ಸೇರಿ ಇವತ್ತು ಇದಕ್ಕೆ ಶಿಲಾನ್ಯಾಸವನ್ನ ಮಾಡಿದಿರಿ. ಸುಮಾರು 92 ಕೋಟಿ ವೆಚ್ಚದಲ್ಲಿ ಈ ಎರಡು ಜಿಲ್ಲೆಗಳ ಡೈರಿಯನ್ನ ವಿಸ್ತಾರ ಮಾಡುವಂತ ಒಂದು ಕಾರ್ಯಕ್ರಮವಾಗಿ ಇದು ರೂಪಿತಗೊಳ್ಳುವಂತದಿದೆ. ಬಹಳ ಖುಷಿಯಿಂದ ನಾವು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಕಟ್ಟಡಕ್ಕೆ ಶಿಲಾನ್ಯಾಸವನ್ನ ಮಾಡಿದೀವಿ. ಸಾವಿರದ 1974 ಕೆನರಾ ಮಿಲ್ಕ್ ಯೂನಿಯನ್ ಹೆಸರಿನಲ್ಲಿ ಪ್ರಾರಂಭವಾದ ಮಣಿಪಾಲ ಡೈರಿ 3,000 ಲೀಟರ್ನಷ್ಟು ಹಾಲನ್ನ ಶೇಖರಣೆ ಮಾಡುತ್ತಿತ್ತು. ಪ್ರಸ್ತುತ ದಕ್ಷಿಣ ಕನ್ನಡ ಸಹಕಾರಿ ಹಾಲು ಒಕ್ಕೂಟದಲ್ಲಿ ವಿಲೀನವಾಗಿರುವ ಈ ಸಂಸ್ಥೆ 3.5 ಲಕ್ಷ ಲೀಟರ್ ಹಾಲನ್ನ ಮಾರಾಟ ಮಾಡುತ್ತಿದೆ. ಪ್ರಸ್ತುತ ವಿಶಾಲವಾದ ಸ್ಥಳದಲ್ಲಿ ಡೈರಿಯ ಅಗತ್ಯತೆ ಇರುವುದರಿಂದ ಉಪ್ಪೂರಿಗೆ ಸ್ಥಳಾಂತರಿಸಲಾಗುತ್ತಿದೆ. ಇದರ ಕಾರ್ಯಕ್ರಮದ ಉದ್ಘಾಟನೆಯನ್ನ ಉಸ್ತುವಾರಿ ಸಚಿವ ಪ್ರಮೋದ್ ಮಧ್ವರಾಜ್ ಉದ್ಘಾಟಿಸಿದರು. ಅಲ್ಲದೆ ಗಂಡು ಕರುಗಳನ್ನ ಮತ್ತು ಬಂಜೆಯಾದ ದನಗಳನ್ನ ಸಾಕುವ ಬಗ್ಗೆ ಗೋರಕ್ಷಕರು ಮುಂದಾಗಬೇಕು ಎಂದು ಶೋಭಾ ಕರಂದ್ಲಾಜೆ ಮಾತಿಗೆ ಟಾಂಗ್ ನೀಡಿದರು. ಡೈರಿಗೆ ರಾಜ್ಯ ಸರ್ಕಾರದಿಂದ ನೀಡಲಾಗುವ ಎಲ್ಲಾ ಸೌಲಭ್ಯಗಳನ್ನ ಒದಗಿಸುವ ಪ್ರಯತ್ನ ಮಾಡಲಾಗುವುದು ಎಂದರು. ದನ ಬಂಜೆಯಾದಾಗ ಏನ್ ಮಾಡಬೇಕು ಎಂತಕ್ಕಂತ ಪ್ರಶ್ನೆಗೆ ಉತ್ತರ ಹುಡುಕಲೇಬೇಕು. ನಾವು ಗೋ ಹತ್ಯೆ ಮಾಡಬಾರದು, ಗೋ ರಕ್ಷಣೆ ಮಾಡಬೇಕು ಅಂತ ಭಾಷಣ ಕೊಡುವವರು ಅಲ್ಲಿ ವಾಸ್ತವಿಕವಾಗಿ ಏನ್ ಸಮಸ್ಯೆ ಇದೆ, ಗಂಡು ಕರು ಹುಟ್ಟಿದನ್ನು ಏನ್ ಮಾಡ್ಬೇಕು, ಅದನ್ನ ಸಾಕ್ಲಿಕ್ಕಾಗತ್ತಾ, ಅದನ್ನ ಏನ್ ಮಾಡ್ಬೇಕು? ಯಾರೆಲ್ಲ ಗೋ ಭಕ್ತರಿದ್ದಾರೆ ಅವರಿಗೆ ನನ್ನ ಪುಕ್ಕಟೆ ಸಲಹೆ, ಒಂದೊಂದು ಗೋಶಾಲೆಯನ್ನು ಪ್ರತಿಯೊಂದು ಗ್ರಾಮದಲ್ಲಿ ತೆರೀರಿ. ಎಲ್ಲ ಗಂಡು ಕರು ಬಂದದ್ದನ್ನ ಅಲ್ಲಿ ಸಾಕ್ಲಿಕ್ಕೆ ಶುರು ಮಾಡಿ, ಬಂಜೆ ದನಗಳನ್ನಲ್ಲಿ ಸಾಕ್ಲಿಕ್ಕೆ ಶುರು ಮಾಡಿ. ನಿಮಗೆ ಪುಣ್ಯ ಬರುತ್ತೆ, ಅದನ್ನ ರೈತರಿಂದ ನಿರೀಕ್ಷೆ ಮಾಡಬೇಡಿ ಅಂತಕ್ಕಂತ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಎಲ್ಲ ಗೋ ಭಕ್ತರಿಗೆ, ಇಲ್ಲಿ ಕೆಲವು ವೇದಿಕೆಯರು ಇದ್ದಾರೆ, ಅವರಿಗೆಲ್ಲ ನಾನು ಈ ಪುಕ್ಕಟೆ ಸಲಹೆಯನ್ನ ಕೊಡ್ತಾ ಇದ್ದೇನೆ. ಬರೇ ಒಂದು 3,000ದಷ್ಟು ಹಾಲಿನ ಸಂಗ್ರಹಣೆಯೊಂದಿಗೆ ಇದ್ದಂತ ಈ ಕೆನರಾ ಮಿಲ್ಕ್ ಯೂನಿಯನ್ ವಿಶ್ವ 3,000ದಷ್ಟು ಸಂಗ್ರಹಣೆ, ಸುಮಾರು 29,000 ಹಾಲಿನ ಮಾರುಕಟ್ಟೆಯೊಂದಿಗೆ ಒಕ್ಕೂಟದೊಂದಿಗೆ ಇದು ವಿಲೀನಗೊಂಡು ಬಹುಶಃ ಆ ನಂತರದ ಅವಧಿಯಲ್ಲಿ ಅಂದ್ರೆ 86 ನಂತರ ಬಹುಶಃ ಬೇರೆ ಬೇರೆ ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರುಗಳ ನಾಯಕತ್ವದಲ್ಲಿ ಅಂದ್ರೆ ಸನ್ಮಾನ್ಯ ಸುಕುಮಾರ್ ಶೆಟ್ರು, ಭಾಸ್ಕರ್ ರೈ ಅವರು, ಜಗದೀಶ್ ಕಾರಂತರು, ಸನ್ಮಾನ್ಯ ವಿಠಲ್ ಶೆಟ್ರು, ಸೀತಾರಾಮ್ ರೈ ಅವರು, ದಿವಾಕರ್ ಶೆಟ್ರು, ನಿರಂಜನ್ರು, ಇವರೆಲ್ಲ ನಾಯಕರ ಒಂದು ಮುಂದಾಳತ್ವದಲ್ಲಿ ನಮ್ಮ ಒಳ್ಳೆಯ ಒಂದು ಪ್ರಾಮಾಣಿಕ ನೌಕರರ ನಮ್ಮ ಅವರ ಒಂದು ಪರಿಶ್ರಮದಿಂದ, ರೈತರ ಅವಿರತ ಒಂದು ಶ್ರಮದಿಂದ ಬಹುಶಃ ಇವತ್ತು 3,74,000 ಹಾಲಿನ ಸಂಗ್ರಹಣೆಯನ್ನು ಈ ಒಕ್ಕೂಟ ಮಾಡ್ತಾ ಇದೆ ಅಂತ ಹೇಳಿದ್ರೆ ಬಹುಶಃ ಒಂದು ಒಳ್ಳೆಯ ಒಂದು ಸಂದರ್ಭ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟದ ಮಣಿಪಾಲ ಡೈರಿ ಉತ್ಪೂರಿನ ವಿಶಾಲ ಸ್ಥಳದಲ್ಲಿ ಸುಸಜ್ಜಿತವಾದ ಕಟ್ಟಡದಲ್ಲಿ ತಲೆ ಎತ್ತಲಿದೆ. 2.5 ಲಕ್ಷ ಲೀಟರ್ ಹಾಲು ಉತ್ಪಾದನೆಯ ಗುರಿಯನ್ನ ಈ ಭಾಗದಲ್ಲಿ ತಲುಪಲಿದೆ.
ರೈತರಿಗೆ ಹೆಚ್ಚಿನ ಸೇವೆಯನ್ನ ನೀಡುವ ಆಶಯವನ್ನ ಒಕ್ಕೂಟ ಹೊಂದಿದೆ. ದಿವಾಕರ್ ಹಿರಿಯಡ್ಕ, ಸ್ಪಂದನ ನ್ಯೂಸ್, ಉಡುಪಿ.